ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 166ರ ಪ್ರೊಮೋ. ಹೌದಾ, ನೋಡ್ತೀನಿ ಎಂದು ಮಿರರ್ ಮುಂದೆ ಹೋಗಿ ನಿಂತಳು ಸನ್ನಿಧಿ. ನಂಗೇನು ಹಾಗೆ ಅನ್ನಿಸ್ತಾ ಇಲ್ಲಪ್ಪ ಎಂದಾಗ ಹಿಂದಿನಿಂದ ಬಂದು ನಿಂತ ವೇದಾಂತ್ ಅವಳ ಸೊಂಟದ ಸುತ್ತ ಕೈ ಬಳಸಿ ಅವಳ ಹೆಗಲ ಮೇಲೆ ತನ್ನ ಗದ್ದ ಊರಿ ಅವಳ ಕೆನ್ನೆಗೆ ಕೆನ್ನೆ ಉಜ್ಜುತ್ತಾ ಅವಳ ಮುದ್ದಾದ ಕೆನ್ನೆ ರಂಗೇರುವುದನ್ನು ನೋಡುತ್ತಾ ಆ ಸೌಂದರ್ಯವನ್ನು ಆಸ್ವಾದಿಸುತ್ತಿದ್ದವನ ಬಳಿ ಹೇಳಿದಳು. ಆ ಮಂದ ಬೆಳಕಿನಲ್ಲಿ ಸರಿಯಾಗಿ ಕಾಲ್ಚೆಯನ್ನು ತೊಡಿಸಲು ಸಾಧ್ಯವಿಲ್ಲವೆಂದು ದೊಡ್ಡ ದೀಪವನ್ನು ಬೆಳಗಿದ್ದ ವೇದಾಂತ್ ಅವನ ಕರಗಳು ಅವಳ ಪಾದವನ್ನು ಸ್ಪರ್ಶಿಸಿದಾಗ ಅವಳ ಮೈ ರೋಮಾಂಚನವಾಗಿತ್ತು. ಸಾನು, ನಿನ್ನ ಕಾಲು ಎಷ್ಟು ಮುದ್ದಾಗಿ ಮೃದುವಾಗಿದೆ. ಅವನು ತುಂಬು ಆಸಕ್ತಿಯಿಂದ ತನ್ಮಯತೆಯಿಂದ ಕಾಲ್ಚೆಯನ್ನು ತೊಡಿಸತೊಡಗಿದ. ಬಳಿಕ ಅದರ ಸುತ್ತಲೂ ಅವನ ತುಟಿಗಳು ಮುತ್ತಿನ ಮಾಲೆಯನ್ನು ಪೋಣಿಸತೊಡಗಿದವು. ಅವನ ತುಟಿಗಳು ತನ್ನ ಕಾಲ ಮೇಲೆ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತುತ್ತಿರಬೇಕಾದರೆ ಅವಳ ಮೈ ಮನಸ್ಸು ಎಲ್ಲವೂ ಹೂವಿನಂತೆ ಅರಳಿದವು. ಅವಳ ಮೈಯಲ್ಲಿ ಹೇಳಿಕೊಳ್ಳಲಾಗದಂತಹ ಅವ್ಯಕ್ತವಾದ ಮಧುರ ಅನುಭವ. ವೇದಾಂತ್ಗಂತೂ ಇಂದು ತುಂಬ ಖುಷಿಯಾಗಿತ್ತು. ಆ ಕಾಲ್ಚೈನಿನ ಸುತ್ತಲೂ ಒಂದಿಂಚು ಬಿಡದೆ ಮುದ್ದಿಸುತ್ತಿರಬೇಕಾದರೆ ಅವನ ಹೃದಯದಲ್ಲೂ ಹೇಳಿಕೊಳ್ಳಲಾಗದಂತಹ ಅವ್ಯಕ್ತವಾದ ಪುಳಕ. ಸನ್ನಿಧಿಗೆ ತಡೆಯಲಾಗಲಿಲ್ಲ. ಅವಳು ಬಾಗಿ ಅವನ ನೆತ್ತಿಗೆ ಮುತ್ತಿಟ್ಟಳು. ಆ ಮುತ್ತಿನಲ್ಲಿ ಅವಳು ತನ್ನೆಲ್ಲ ಪ್ರೀತಿಯನ್ನು ಧಾರೆ ಎರೆದು ಅವನ ನೆತ್ತಿಯ ಮೂಲಕ ಅವನ ದೇಹದೊಳಗೆ ರವಾನಿಸುತ್ತಿದ್ದಳೇನೋ ಎನಿಸಿತು ವೇದಾಂತ್ಗೆ. ವೇದಾಂತ್ 2 ಕಾಲುಗಳಿಗೂ ಬೆಳ್ಳಿಯ ಕಾಲ್ಚೈನು ತೊಡಿಸಿ ಮುತ್ತಿಟ್ಟ ಬಳಿಕ ಸನ್ನಿಧಿ ಕೂಡ ತನ್ನ ಕಾಲಲ್ಲಿರುವ ಆಭರಣವನ್ನು ತನ್ಮಯತೆಯಿಂದ ನೋಡಿದಳು. ಅವಳಿಗಂತೂ ಇಂದು ತುಂಬ ಖುಷಿಯಾಗಿತ್ತು. ನೋಡು, ಈಗ ನಿನ್ನ ಕಾಲಿನ ಬ್ಯೂಟಿ ಮೊದಲಿಗಿಂತ 100% ಜಾಸ್ತಿಯಾಗಿದೆ. ಯಾಕೆ ಗೊತ್ತಾ ಚಿನ್ನ? ಅವಳತ್ತ ನೋಡಿ ಕಣ್ಣು ಹೊಡೆಯುತ್ತಾ ಕೇಳಿದ ವೇದಾಂತ್. ಲಜ್ಜಾಭರಣ ಅವಳ ಮುಖವನ್ನು ಆವರಿಸಿತ್ತು. ಅವನ ಮುಖ ನೋಡಿದವಳ ಕಣ್ಣುಗಳಲ್ಲಿ ಎಂದೂ ಇಲ್ಲದ ವಿಚಿತ್ರವಾದ ಹೊಳಪು. ಅದು ಅವಳ ಮೂಗಿನ ನತ್ತಿನಲ್ಲಿದ್ದ ವಜ್ರದ ಆಭರಣಕ್ಕಿಂತಲೂ ಜಾಸ್ತಿ ಹೊಳೆಯುತ್ತಿದ್ದವು ಅವಳ ನಯನದ್ವಯಗಳು. ಅವಳ ಕಣ್ಣು ಹೊಳಪಿನ ಮುಂದೆ ಯಾವ ವಜ್ರದ ಹೊಳಪು ಸಾಟಿಯಿಲ್ಲ ಎನಿಸಿತು ವೇದಾಂತ್ಗೆ. ಅದನ್ನು ಅವಳ ಮುಂದೆಯೇ ಹೇಳಿಯೂ ಬಿಟ್ಟಿದ್ದ. ಸಾನು, ನಿನ್ನ ಬರ್ತ್ಡೇಗೆ ವಜ್ರದ ಕಿವಿಯ ಆಭರಣ ಕೊಡಿಸೋಣ ಅಂತ ಇದ್ದೆ. ಆದರೆ ನಿನ್ನ ಈ 2 ಕಣ್ಣುಗಳು ನನ್ನ ಮುಂದೆ ವಜ್ರದ ಹೊಳಪು ಕೂಡ ಮಸುಕು ಮಸುಕಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇದೆಯಲ್ಲ, ಏನು ಮಾಡಲಿ ಚಿನ್ನ? ಒಲವಿನಿಂದ ಅವಳತ್ತ ನೋಡುತ್ತಾ ಕೇಳಿದಾಗ. ಈ ಕಥೆಯನ್ನು ಇವತ್ತೇ ಹಾಕ್ಲಾ ಅಥವಾ ನಾಳೆ ಹಾಕ್ಲಾ? ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.